ಮಾಧವನ ಭವನದ ಶೃಂಗಾರ ವೈಭವ ಎತ್ತ ನೋಡಿದರತ್ತ ಕೆತ್ತನೆಯ ಮಣಿಮಕುಟ ವಜ್ರ ವೈಡೂರ್ಯಗಳಿಂದ ಶೋಭಿಸುತ್ತಿರುವುದಲ್ಲ. ಅಬ್ಬ, ಈ ಮಾಧವನ ಅರಮನೆ ಅದಾವ ಶಿಲ್ಪಿಯ ಕೈಚಾತುರ್ಯವು. ಏನಿ ಭವನದ ವೈಭವ ನೋಡಲಾನಂದವಾಗಿದೆ. ಏನಿ ಭವನದ ವೈಭವ, ಏನಿ ಭವನದ ವೈಭವ ನೋಡಲಾನಂದವಾಗಿದೆ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ. ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ. ಏನಿ ಭವನದ ವೈಭವ. ನವಿಲು ಸಾರಂಗ ಪಕ್ಷಿಗಳು ಹೇಗೆ ಚಿತ್ರದಿ ನಗುತ್ತಿದೆ. ನವಿಲು ಸಾರಂಗ ಪಕ್ಷಿಗಳು ಹೇಗೆ ಚಿತ್ರದಿ ನಗುತ್ತಿದೆ. ಮುತ್ತು ಮಾಣಿಕ್ಯ ರತ್ನಗಳು ಹೇಗೆ ಥಳಥಳಿಸುತ್ತಿದೆ. ಮುತ್ತು ಮಾಣಿಕ್ಯ ರತ್ನಗಳು ಹೇಗೆ ಥಳಥಳಿಸುತ್ತಿದೆ. ದೇವಲೋಕಾದಿಲೋಕ ಬೆರಗಿ ದರಗಿಳಿದಂತಿದೆ. ದೇವಲೋಕಾದಿಲೋಕದ ಬೆರಗಿ ದರಗಿಳಿದಂತಿದೆ. ಎನಿತು ಈ ಕೃಷ್ಣನ ದರ್ಪದ ಸಿರಿತನ. ಎನಿತು ಈ ಕೃಷ್ಣನ ದರ್ಪದ ಸಿರಿತನ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ. ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ. ಏನಿ ಭವನದ ವೈಭವ. ವೈಭವ ವೈಭವ ಚಿತ್ರಕಲೆಗಳ ವೈಭವ. ರಂಬೆ, ಊರ್ವಶಿ, ಮೇನಕೆರೆ ದರಗಿಳಿದಿದೆಯಲ್ಲ. ಶಿಲಾಬಾಲಕಿಯರು, ಏನಿವರ ಕಡೆಗಣಿಗಿನ ಕುಡಿನೋಟ, ಬಳ್ಳಿಯಂತೆ ಬೆಳಗುವ ನಡುವು, ಮಿಂಚಿನಂತೆ ಮಿಂಚುವ ನಯನಗಳು, ಸಂಪಿಗೆಯ ನಾಸಿಕ, ಮಧು ಚಂದ್ರನನ್ನೇ ಮೋಹಿಸುವಂತ ಮಂದಹಾಸ. ಅಬ್ಬಬ್ಬಾ, ಇದನ್ನೆಲ್ಲ ನೋಡುತ್ತಿದ್ದರೆ ನಾನೇ ಒಮ್ಮೆ ಬಿಗಿದಪ್ಪಲೇ. ಸ್ವಾಗತ ಸ್ವಾಗತ ಕುರುನಂದನ. ಸ್ವಾಗತ ಸ್ವಾಗತ ಕುರುನಂದನ. ಸ್ವಾಗತವಯ್ಯ ದುರ್ಯೋಧನ. ಸ್ವಾಗತವಯ್ಯ ದುರ್ಯೋಧನ. ಸ್ವಾಗತ ಸ್ವಾಗತ ಕುರುನಂದನ. ಒಲೆ ಒಲೆ ಕುರುವಂಶ ಕುಲ ತಿಲಕ ಕೌರವೇಶ್ವರ. ಕುರುವಂಶ ಕುಲ ತಿಲಕ ಕೌರವೇಶ್ವರ.
ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಭಲೆ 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 ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗದಿ ವೀರ ಪ್ರಚಂಡ ಕೌರವ ರಣರಂಗದಿ ವೀರ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಕುರುನಂದನ ಸ್ವಾಗತ ಸ್ವಾಗತ ಕುರುನಂದನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತ ಸ್ವಾಗತ ಕುರುನಂದನ ಕರದಲ್ಲಿ ಗದೆಯನ್ನು ಹಿಡಿದಿಹ ವೀರ ಶರೀರದಿ ರಚಿಸಿದ ಹುಲಿಯಾಕಾರ ಕರದಲ್ಲಿ ಗದೆಯನ್ನು ಹಿಡಿದಿಹ ವೀರ ಶರೀರದಿ ರಚಿಸಿದ ಹುಲಿಯಾಕಾರ ಹುರಿ ಮೀಸೆಯ ದೊರೆ ಈ ಸರದಾರ ಹುರಿ ಮೀಸೆಯ ದೊರೆ ಈ ಸರದಾರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ಸ್ವಾಗತ ಸ್ವಾಗತ ಕುರುನಂದನ ಸ್ವಾಗತ ಸ್ವಾಗತ ಕುರುನಂದನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತ ಸ್ವಾಗತ ಕುರುನಂದನ ಸ್ವಾಗತ ಸ್ವಾಗತ ಕುರುನಂದನ ಸ್ವಾಗತ ಸ್ವಾಗತ ಕುರುನಂದನ ಭಲೆ ಭಲೆ ಚೇಚೆ ಇದೆಲ್ಲ ಫ್ರಾನ್ಸು ಇರಲಿ ಇದೆಲ್ಲ ಆ ಕಳ್ಳ ಕೃಷ್ಣನ ಮಾಯೇ ಸರಿ ಇರಲಿ ಸಾರ್ಥಕೆ ಸಾರ್ಥಕೆ ಕೃಷ್ಣನಲ್ಲಿ ಪರಮಾತ್ಮರು ಮಲಗಿರುವರು, ಅವರು ಎಚ್ಚರಗೊಳ್ಳುವವರೆಗೂ ಈ ಪೀಠದಲ್ಲೇ ಕುಳಿತುಕೊಳ್ಳಿ. ಸಾರ್ಥಕೆ ನಿನ್ನಲ್ಲೊಂದು ವಿಚಾರವಿರುವುದು. ಆ ಪಾಂಡವರಿಗೆ ನಮಗೂ ಯುದ್ಧವು ಸಂಘಟಿಸಿರುವುದು. ಈ ಯುದ್ಧದಲ್ಲಿ ನೀವು ನಮ್ಮ ಪಕ್ಷವನ್ನೇ ವಹಿಸಬೇಕು. ಗುರುರಾಜ, ಇದನ್ನು ಹೇಳಲು ನಮಗೆ ಸಾಧ್ಯವಿಲ್ಲ. ಕೃಷ್ಣ ಪರಮಾತ್ಮರು ಎಲ್ಲಿರುವರು ನಾವು ಅಲ್ಲೇ ಇರುವೆವು. ಸರಿಯಾದ ಕೃಷ್ಣನೇನಾದರೂ ನಮ್ಮ ಪಕ್ಷ ವಹಿಸದೆಯಾದರೆ ಯಾದವರಾಜನ ಸೈನ್ಯವೇ ನಮಗೆ ದೊರೆತಂತೆ. ನಿಮ್ಮ ಇಷ್ಟದಂತೆ ಆಗಲಿ, ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಸಾರ್ಥಕೆ ಕಾಲವು ವಿಳಂಬವಾಯಿತು. ಕೃಷ್ಣನನ್ನು ನಾನೇ ಎಚ್ಚರಿಸುತ್ತೇನೆ. ಮಾಧವ, ವಾಸುದೇವ, ಓಹೋ ಇವನೆಂತ ನಿಶ್ಚಿಂತ ಪುರುಷನಯ್ಯ. ರಾಜ್ಯ ಕೋಶಾಧಿಗಳನ್ನು ಅಣ್ಣ ಬಲರಾಮರಿಗೆ ಒಪ್ಪಿಸಿ ನಿಶ್ಚಿಂತೆಯಿಂದ ನಿದ್ರಿಸುತ್ತಿರುವನಲ್ಲ. ವಿರಾಟ ನಗರದ ಮದುವೆ ಸಂಭ್ರಮದಲ್ಲಿ ಓಡಾಡಿ ಆಯಾಸದಿಂದ ಮಲಗಿರಬಹುದು. ನಿದ್ರಿಸಲೇ ಇವನು ಎಚ್ಚರಗೊಳ್ಳುವವರೆಗೂ ಇಲ್ಲಿಯೇ ಕುಳಿತು ನಾನು ಬಂದ ಕಾರ್ಯವನ್ನು ಸಾಧಿಸಿಯೇ ಹೋಗುವೆನು. ಚೇಚೆ
ಕುರುಕುಲದ ಸಾರ್ವಭೌಮ ಚಂದ್ರಕುಲ ಚಕ್ರೇಶ್ವರನಾದ ನಾನು ಈ ದನ ಕಾಯುವ ಗೊಲ್ಲನ ಪಾದದಳಿಯಲ್ಲಿ ಅನರ್ಥ. ನನಗೆ ಯೋಗ್ಯವಾದ ಪೀಠ ಶಿರೋಭಾಗ. ಪರಮಾತ್ಮ ಪಾಂಡವರೈವರ ಪ್ರಾಣವು ನೀನೇ. ಪಾಂಡವರೈವರ ಪ್ರಾಣವು ನೀನೇ. ಪರಮ ದಯಾಕರ ಕೊಡು ಎನಗವಯವ. ಪರಮಾತ್ಮ ಪರಮ ದಯಾಕರ ಕೊಡು ಎನಗವಯವ. ಜೀವವು ನೀನೆಂದು ನಂಬೇನಯ್ಯ. ಜೀವವು ನೀನೆಂದು ನಂಬೇನಯ್ಯ. ಕರುಣಾಳ ಕೃಪೆ ತೋರಿ ಕನಿಕರಿಸೋ ಹರಿಯೇ. ಪರಮಾತ್ಮ ಕರುಣಾಳ ಕೃಪೆ ತೋರಿ ಕನಿಕರಿಸೋ ಹರಿಯೇ. ದರ್ಶನವಾನಿ ತೋರಯ ದೇವ, ದರ್ಶನವಾನಿ ತೋರಯ. ಅರಣ್ಯವಾಸವ ಆಜ್ಞಾನುಸಾರದೆ. ಅರಣ್ಯವಾಸ ಅಪರಾಜ್ಞಾನುಸಾರದೆ. ಆನಂದದಿ ನಾವು ಕಳೆದೆವು ದೇವ. ಆನಂದದಿ ನಾವು ಕಳೆದೆವು ದೇವ. ಪಾಮರರಾದ ಪಾಂಡವರಿಗೆ ನೀ. ಪರಮಾತ್ಮ ಪಾಮರರಾದ ಪಾಂಡವರಿಗೆ ನೀ ಧರ್ಮದಿ ರಾಜ್ಯವ ಕರುಣಿಸೋ ದೇವ. ಧರ್ಮದಿ ರಾಜ್ಯವ ಕರುಣಿಸೋ ದೇವ. ಕರುಣಾಳ ಕೃಪೆ ತೋರಿ ಕನಿಕರಿಸೋ ಹರಿಯೇ. ಕರುಣಾಳ ಕೃಪೆ ತೋರಿ ಕನಿಕರಿಸೋ ಹರಿಯೇ. ದರ್ಶನವಾನಿ ತೋರಯ ದೇವ, ದರ್ಶನವಾನಿ ತೋರಯ. ಪರಮಾತ್ಮ ಪಾಂಡವರೈವರ ಪ್ರಾಣವು ನೀನೇ. ಪಾಂಡವರೈವರ ಪ್ರಾಣವು ನೀನೇ. ಪರಮ ದಯಾಕರ ಕೊಡು ಎನಗವಯವ. ಪರಮಾತ್ಮ ಪರಮ ದಯಾಕರ ಕೊಡು ಎನಗವಯವ. ಜೀವವು ನೀನೆಂದು ನಂಬೇನಯ್ಯ. ಜೀವವು ನೀನೆಂದು
ಹರಿಯೇ ದರ್ಶನವ ನೀ ತೋರಯ ದೇವ ದರ್ಶನವ ನೀ ತೋರಯ ಕೃಷ್ಣ ಶ್ರೀಹರಿ ಪರಮಾತ್ಮ ಸಾತ್ವಿಕಿ ಸಾತ್ವಿಕಿ ಎಲ್ಲಿ ನನ್ನ ಪ್ರಾಣಸಕನು? ಇನ್ನೆಲ್ಲಿ ನಿನ್ನ ಪ್ರಾಣಸಕನು? ನಿನ್ನ ವಿಳಂಬನೆಯಿಂದ ಎಲ್ಲವೂ ಹಾಳಾಯಿತು. ಹೇಗೆ ಏನಾಯಿತು ಸಾತ್ವಿಕಿ? ಇದನ್ನು ನಾನು ಹೇಳಲು ನೀನೇ ನೋಡು. ಓಹೋ, ಅಣ್ಣನಾದ ದುರ್ಯೋಧನ ನನಗಿನ್ನ ಮೊದಲೇ ದ್ವಾರಕೆಯಲ್ಲಿ ನಿನ್ನ ಅಲಸ್ಯ ಪ್ರವೃತ್ತಿಯ ಛಲವಾಗಿ ದುರ್ಯೋಧನನು ಶ್ರೀಕೃಷ್ಣನ ಸಹಾಯವನ್ನೂ ಪಡೆಯಂತಾಯಿತು. ಇದೆಂತಹ ವಿಳಂಬನೆ ಪಾರ್ಥ? ಇದು ವಿಳಂಬನೆಯಲ್ಲ ಸಾತ್ವಿಕಿ, ಪಾಂಡವರ ದುರ್ದೈವ. ಇದಕ್ಕೆ ನಾವು ಮರುವುದಾದರೂ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ವಾಸುದೇವನ ಕೃಪಾ ದೃಷ್ಟಿಯು ಮೊದಲ ಅವರ ಮೇಲೆ ಬಿದ್ದರು ನಮಗೆ ಸಂತೋಷದ ವಿಷಯವೇ. ಯುಧಿಷ್ಠಿರನು ತನ್ನ 4 ಸಹೋದರರು ಹಾಗೂ ಪಾಂಚಾಲಿಯ ಸಂಗಡ ಚಿರುದಿನದ ಸಲುವಾಗಿ ವನವಾಸಕ್ಕೆ ತೆರಳಿದರು. ಅರ್ಜುನ, ನನ್ನನ್ನು ನೋಡಿ ನಿನಗೆ ಇಷ್ಟೊಂದು ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆ ಎಂಬ ಸುದ್ದಿ ತಿಳಿದ ಬಳಿಕವೇ ನಾನು ದ್ವಾರಕೆಗೆ ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ನಾನೇ ಮೊದಲು ಇಲ್ಲಿಗೆ ಬಂದೆನು. ಗುರು ಸನ್ನಿಧಿಗೂ ದೇವ ಮಂದಿರಕ್ಕೆ ಮೊದಲು ಹೋದರೇನು ಕೊನೆಗೆ ಹೋದರೇನು ಅವರವರ ಪಾವಾನುರೂಪದ ಫಲವು ದೊರಕುವುದಲ್ಲ ಸುಯೋಧನ. ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ. ಈ ಸಮಯದಲ್ಲಿ 4 ಕಡೆ ತಿರುಗಿದಿರಲ್ಲವೇ ಹಲವು ರಾಜರ ಸಹಾಯ ಮತ್ತು ಸಹಕಾರ ದೊರಕುವುದು. ನಾನು ದ್ವಾರಕೆಗೆ ಬಂದದ್ದು ಈ ಮಹಿಮಾ ಮೂರ್ತಿಯ ಪದತಳದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ ಬಂದಿರುವೆನು. ಸರಿ, ನಿನಗಿಷ್ಟ ಸ್ಥಳದಲ್ಲೇ ಕುಳಿತುಕೋ. ಆದರೆ ಈ ಸಾರಿ ಈ ಕೃಷ್ಣನು ನನ್ನ ಕೈಗೆ ಸಿಕ್ಕಿಬಿದ್ದಿರುವನು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ. ಕುರುಪಾಂಡವರ ಶರೀರದಲ್ಲಿ ಒಂದೇ ವಂಶದ ಪವಿತ್ರ ರಕ್ತವು ಹರಿತಿರುವುದೆಂದು ಎಂಬುದನ್ನು ನಾನು ಮರೆತಿಲ್ಲ ಸುಯೋಧನ. ನಾನು ಮರೆತಿಲ್ಲ ಧನಂಜಯ. ಹೇ ಜನಾರ್ದನ, ಜಾಗರಿತನಾಗೂ ದೇವ. ಶ್ರೀ ದೇವಕಿ ಸುತನ ಮಹಿಮಾ ಗುಣ ಧನ ಮಹಿಮಾ ಕೃಷ್ಣ ಶ್ರೀ ಹರಿನಾರಾಯಣ ಕ್ಷೀರಸಾಗರ ಶಯನ ರಾಮ ಕಾಂತ ಶ್ರೀ ಹರಿ ವಾಸುದೇವ ಭಕ್ತ ಜನ ಪರಿಪಾಲಿತ ನಾಗರಿಕ ನಮೋ ನಾರಾಯಣ ಕೇಶವ. ಪರಮಾತ್ಮ ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರೋ ಹರಿ. ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರೋ ಹರಿ. ಅಂಧಕಾರ ಹರಿಸಿ ಸಿಂಧು ಶಯನ ನಿನ್ನ ಮಂದಾಸವ ಬೀರೋ ಮುರಹರಿ. ಸಿಂಧು ಶಯನ ನಿನ್ನ ಮಂದಾಸವ ಬೀರೋ ಮುರಹರಿ. ಅಂಧಕಾರ ಹರಿಸಿ
ಸರ್ವದ ಕೃಪೆ ತೋರಿ ಭಕ್ತರ ಮೊರೆ ಆಲಿಸಿ. ಪರಮಾತ್ಮ ಪರಶೌರಿ ಹರಿ ಸರ್ವದ ಕೃಪೆ ತೋರಿ ಭಕ್ತರ ಮೊರೆ ಆಲಿಸಿ. ಮೌನವ ಕಳೆದು ಮಾನವ ಜೀವದ ಪರಮಾತ್ಮ ಮೌನವ ಕಳೆದು ಮಾನವ ಜೀವದ ಹಿತ ಬಯಸಿ ಕರೆಯೋ ಹರಿ ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರೋ ಹರಿ ಅಂಧಕಾರ ಹರಿಸಿ ಅಂಧಕಾರ ಹರಿಸಿ ಅಂಧಕಾರ ಹರಿಸಿ. ಹೇ ಜನಾರ್ದನ ಜಾಗರಿತನಾಗು ದೇವ. ಜಗತ್ತಿನ ಜೀವಕೋಟಿಯನ್ನು ಸತ್ಯದಿಂದ ಅಸತ್ಯದ ಸೀಮೆಯನ್ನು ಸೇರಿಸು. ಅಂಧಕಾರವನ್ನು ಅಳಿಸಿ ಬೆಳಕಿನೆಡೆಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ಕೊಡು. ಏಳು ಚಕ್ರಪಾಣಿ, ಈ ಮೂರು ಲೋಕದ ಮಂಗಳವು ನಿನ್ನನ್ನೇ ಸೇರಿದೆ. ಹೇಳು ಜನಾರ್ದನ. ಯಾರೋ ಧನಂಜಯ, ಎಷ್ಟು ಹೊತ್ತಾಯಿತು ಬಂದು? ಧರ್ಮಾದಿಗಳೆಲ್ಲರೂ ಕುಶಲರೇ? ಛೀ ಛೀ, ಚರಣದ ಬಳಿ ಏಕೆ ಕುಳಿತೆ? ಆ ಪಾರ್ಶ್ವದಲ್ಲಿ ಪೀಠವಿರಲಿಲ್ಲವೇ? ವಾಸುದೇವ, ನಿಮ್ಮ ಚರಣ ಸನ್ನಿಧಾನ ನನಗೆ ಮಹಾಪ್ರಸಾದ. ವಾಸುದೇವ, ಯಾರೋ ಕೌರವೇಶ್ವರ ಭಾವ, ಸೌಖ್ಯವೇ? ಬಂದವರು ನೀವಾದರೂ ನನ್ನನ್ನು ಎಚ್ಚರಿಸಬಾರದೆ? ಚಕ್ರವರ್ತಿ ಸಾರ್ವಭೌಮರಾದ ನೀವು ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯ್ತಲ್ಲ ಭಾವ. ಬಾಮಾರಮಣ, ನಾನು ಬಂದು ಬಹಳ ವೇಳೆಯಾದರೂ ಎಚ್ಚರಗೊಳ್ಳದ ನೀನು ಈ ಅರ್ಜುನನು ಬಂದ ಕೂಡಲೇ ಎದ್ದು ಭಾಷಣವೇ ಪ್ರಾರಂಭಿಸಿದೆಯಲ್ಲ. ಬಹಳ ಚೆನ್ನಾಗಿದೆ ನಿನ್ನ ಈ ಕಪಟ ನಾಟಕ. ಹಾಗೇನಿಲ್ಲ ಭಾವ, ನೀವು ಬಂದಿದ್ದನ್ನು ನಾನು ಗಮನಿಸಲೇ ಇಲ್ಲ. ಅಲ್ಲದೆ ನೀವಿಬ್ಬರು ಏಕಕಾಲದಲ್ಲಿ ಇಲ್ಲಿಗೆ ಬರಲು ಕಾರಣವೇನು ಭಾವ? ಕೃಷ್ಣ, ಈ ಪಾಂಡವರಿಗೂ ನಮಗೂ ಘೋರವಾದ ಯುದ್ಧವು ಸಂಘಟಿಸಿರುವುದು. ಈ ಯುದ್ಧದಲ್ಲಿ ನೀನು ನಮ್ಮ ಪಕ್ಷವನ್ನೇ ವಹಿಸಬೇಕು. ಭಾವ, ಏನು ಹೇಳುತ್ತಿರುವೆ? ನಿನಗೇನಾದರೂ ಭ್ರಾಂತವೇ ಭಾವ? ನನ್ನ ಮಾತನ್ನು ಕೇಳು ಭಾವ. ಬಲ್ಲೆಯ ಲೋಕ ರಾಜರಾಳಿದ ಮರ್ಮ ಭಾವ. ಕೃಷ್ಣ, ಅರ್ಜುನ, ಬಲ್ಲೆಯ ಲೋಕ ರಾಜರಾಳಿದ ಮರ್ಮ ಗತಿಸಿ ಮರಳಿ ಭೂಮಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆಯೇಕೋ ನಿರಾಸೆ ಭವ. ಕೃಷ್ಣ, ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ? ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ? ಸಂತಾಪ ದುರಿತ ಬೇಡವಯಿ ಹಠ ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ?
ಲಾಭ ಯಾರಿಗೋ ಭಾವ. ನನಗೆ ಕೃಷ್ಣ, ನನಗೆ. ಅನುಜರೊಡನೆ ಕ್ರೋಧವೆಸಗಿ ಭರತ ಭೂಮಿ ಆಳ ಬಯಸಿ. ಅರ್ಜುನ, ಅನುಜರೊಡನೆ ಕ್ರೋಧವೆಸಗಿ ಭರತ ಭೂಮಿ ಆಳ ಬಯಸಿ. ಬಂದು ಬಳಗ ರಕ್ತದಿಂದ ಬಂದು ಬಳಗ ರಕ್ತದಿಂದ ಮರಣ ಹೋಮ ಮಾಡಬೇಡ, ಕ್ರಾಂತನಾಗಿ ತೊಡಕಬೇಡ. ಮರಣ ಹೋಮ ಮಾಡಬೇಡ, ಭ್ರಾಂತನಾಗಿ ದುಡುಕಬೇಡ. ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ, ಸಂತಾಪ ದುರಿತ ಬೇಡವೋ ಈ ಹಠ, ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ, ಲಾಭ ಯಾರಿಗೋ ಭಾವ. ನನಗೆ ಕೃಷ್ಣ, ನನಗೆ. ಭಾವ, ಕೇವಲ ನೆಲ ಜಲ ಆಸೆಗಾಗಿ ರಾಜ್ಯದ ವ್ಯಾಮೋಹಕ್ಕೆ ಒಳಗಾಗಿ ಈ ಯುದ್ಧವು ಬೇಡ ಭಾವ. ಹಿಂದಿನ ಮಾತಿನಂತೆ ಅವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಅನ್ಯೋನ್ಯ ಮೈತ್ರಿಯಿಂದ ಬಾಳುವುದು ಸೂಕ್ತವಲ್ಲವೇ ಭಾವ? ಕೃಷ್ಣ, ಕೃಷ್ಣ, ರಾಜಧರ್ಮ ನೀತಿ ಶಾಸ್ತ್ರದಲ್ಲಿ ನಾನು ನಿನಗಿಂತಲೂ ಪರಿಶ್ರಮ ಉಳ್ಳವನು. ನಿನ್ನೆ ಉಪದೇಶವನ್ನು ಬಿಟ್ಟು ನಮ್ಮಿಬ್ಬರ ಆಸೆ ಈಡೇರಿಸು. ಅರ್ಜುನ, ವಾಸುದೇವ, ನೀನು ಕೂಡ ಈ ಯಾದವನ ಸಹಾಯವನ್ನು ಕೇಳಲು ಬಂದೆ ಎಂದು ತೋರುತ್ತದೆ. ಹೌದು ದೇವ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ವಾಸುದೇವ, ನೀವು ನಿದ್ರೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾ ದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿತ್ತು. ಆದ್ದರಿಂದ ನೀವು ನಮಗೆ ಸಹಾಯ ಮಾಡಲೇಬೇಕು ದೇವ. ಅದಾಗದ ಕೃಷ್ಣ, ಭಾವ, ನಿನ್ನ ಬಳಿಗೆ ಮೊದಲು ಯಾರು ಬಂದರು ಅವರ ಪಕ್ಷವನ್ನು ವಹಿಸುವುದೇ ನಿನ್ನ ವಿರೋಚಿತ ಧರ್ಮ. ನೀನು ವೀರನು, ನ್ಯಾಯಶೀಲನು. ನಿನ್ನ ಬಳಿಗೆ ಮೊದಲು ಬಂದ ನನ್ನ ಪಕ್ಷವನ್ನು ವಹಿಸಿದೆಯಾದರೆ ನಿನ್ನ ಧರ್ಮವನ್ನು ಪಾಲಿಸುತ್ತಂತಾಗುವುದು. ಭಾವ, ನೀನು ಮೊದಲು ಬಂದ ಎಂಬ ವಿಚಾರದಲ್ಲಿ ನನಗೆ ಯಾವುದೇ ಸಂದೇಹವಿಲ್ಲ. ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ನೋಡಿದೆ. ಪಾರ್ಥನು ನಿನಗಿಂತ ಚಿಕ್ಕವನಾದ್ದರಿಂದ ಅವನಿಗೆ ಬೇಕಾದದ್ದನ್ನು ಮೊದಲು ಕೇಳುವ ಅಧಿಕಾರವಿರುವುದು ಭಾವ. ಈ ದುರ್ಯೋಧನಗಿಲ್ಲವೇ? ಭಾವ, ನಿನಗೂ ಇದೆ. ನಿಮ್ಮಿಬ್ಬರಿಗೂ ಸಹಾಯ ಮಾಡುವೆನು. ಈಗ ಕೇಳಿರಿ. ಅಪ್ರತಿಮ ವೀರಭಟರಿಂದ ಕೂಡಿದ ಅಣ್ಣ ಬಲರಾಮ ಸಹಿತ ಅಕ್ಷೋಹಿಣಿ ಸೈನ್ಯದಳ ಒಂದು ಕಡೆ, ಯುದ್ಧ ವಿಮುಕ್ತನು ನಿರಸ್ತ್ರನಾದ ನಾನು ಒಂದು ಕಡೆ. ಇವೆರಡರಲ್ಲಿ ನಿನಗೆ ಯಾವುದು ಬೇಕು ಅರ್ಜುನ? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸನು ದೇವ. ಯುದ್ಧ ವಿಮುಖನು, ನಿರಸ್ತ್ರನು, ಈತನಿಂದ ನನಗೇನಾಗಬೇಕು? ಕೃಷ್ಣ, ಬಾವಾ, ಗುರು ಬಲರಾಮರ ಸಹಿತ ಅಕ್ಷೋಹಿಣಿ ಸೈನ್ಯವೇ ಸಾಕು. ಬಲೆ ಬಾವ ಬಲೆ, ನಿಮ್ಮ ಪರಾಕ್ರಮಕ್ಕೆ ತಕ್ಕಂತೆ ಕೇಳಿಕೊಂಡಿರುವೆ. ನಡೆ ಬಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಆಗಲೇ ಕೃಷ್ಣ. ಅರ್ಜುನ, ಅರ್ಜುನ, ಬಲೆ ಬಲೆ ಕೃಷ್ಣ. ಬಾವ, ನಿನ್ನೆ ಕಣ್ಸನ್ನೆಯಿಂದ
ಭಕ್ತರನ್ನು ಎಚ್ಚರಗೊಳಿಸುವ ನಿನ್ನೆ ಮಾಯಾ ನಾಟಕವನ್ನು ಈ ದುರ್ಯೋಧನ ಅರಿಯದವನೆಂದು ಭಾವಿಸಿದೆಯಾ? ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ. ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ. ಭಾರತ ಕಂಡ ಸ್ವತಂತ್ರ ಪ್ರಳಯ ಸಮರ. ಶತ್ರುದಾಹ ಪ್ರಚಂಡ ರಕ್ತ ತೋಡಿಯ ಹರಿಸಿ ಮೃತ್ಯು ತಾಂಡವ ಪ್ರಚಂಡ ಪ್ರಳಯ ನಾದ. ಧರಣಿ ಸಾಹಸ ಚತುರ ಈ ಕೌರವೇಶ್ವರ. ರಾಜಧರ್ಮ ಕಳಂಕ ಸಹಿಸಲಾರ. ರಣದ ಆಯುಧವಂ ಧರಿಸದಿರೇ. ರಣದ ಆಯುಧವಂ ಧರಿಸದಿರೇ. ಪಾಂಡವರದಂತು ಪಾಲಿಪೆಯೋ ನೋಡುವೆನು ನಿನ್ನ ಬಂತ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಕೃಷ್ಣ, ನಿನ್ನೆ ಕಣ್ಸನ್ನೆಯಿಂದ ಭಕ್ತರನ್ನು ಎಚ್ಚರಗೊಳಿಸುವ ನಿನ್ನೆ ಮಾಯಾ ನಾಟಕವನ್ನು ಈ ದುರ್ಯೋಧನ ಹರಿಯದೆಂದು ಭಾವಿಸಿದೆಯಾ? ರಣರಂಗದಲ್ಲಿ ಆಯುಧವನ್ನು ಧರಿಸಿ ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುವೆ. ಎಚ್ಚರ, ವಚನ ಭ್ರಷ್ಟನಾಗಬೇಡ. ಭಾವ, ಅದು ಮುಂದೆ ತಾನೇ ತಿಳಿಯುವುದು. ನಡೆ ಭಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಅರ್ಜುನ, ಇನ್ನು ನನ್ನ ನಿನ್ನ ಭೇಟಿ ರಣಾಂಗಣದಲ್ಲಿ. ಫಲಿಸಿತು ಎನ್ನ ಕಾರ್ಯವು, ಫಲಿಸಿತು ಎನ್ನ ಕಾರ್ಯವು. ದೊರಕಿತೆ ನನಗೆ ಹರಧರನ ಸೈನ್ಯ. ಫಲಿಸಿತು ಎನ್ನ ಕಾರ್ಯವು. ವೀರಭುಜ ಬಲಯನ ದಾರುಣಿಯರಾರು ಸರಿ. ವೀರಭುಜ ಬಲಯನ ದಾರುಣಿಯರಾರು ಸರಿ. ಸಾರಿ ಬಂದ ರಿಪುಗಳ ಹಿಡಿದು ಚಲವಿನ. ಸಾರಿ ಬಂದ ರಿಪುಗಳ ಹಿಡಿದು ಚಲವಿನ. ಫಲಿಸಿತು ಎನ್ನ ಕಾರ್ಯವು. ದೊರಕಿತೆ ನನಗೆ ಹರಧರನ ಸೈನ್ಯ. ಫಲಿಸಿತು ಎನ್ನ ಕಾರ್ಯವು. ಪುಂಡರದ ಪಾಂಡವನ ಕಂಡು ಸಹಿಸೆನು ನಾ. ಪುಂಡರದ ಪಾಂಡವನ ಕಂಡು ಸಹಿಸೆನು ನಾ. ಮಂಡಲವು ಮಂಡಲಕ್ಕೂ ಹಿಂಡುವೆ ಖಂಡಿತ ಬಲ. ಮಂಡಲವು ಮಂಡಲಕ್ಕೂ ಹಿಂಡುವೆ ಖಂಡಿತ ಬಲ. ಫಲಿಸಿತು ಎನ್ನ ಕಾರ್ಯವು. ದೊರಕಿತೆ ನನಗೆ ಹರಧರನ ಸೈನ್ಯ. ಫಲಿಸಿತು ಎನ್ನ ಕಾರ್ಯವು. ಫಲಿಸಿತು ಎನ್ನ ಕಾರ್ಯವು. ಫಲಿಸಿತು ಎನ್ನ ಕಾರ್ಯವು. ನೀವು ನನ್ನ ಕೈ ಸೇರಿದಂತೆ ಸರಿ. ಆರ್ಯವರ್ತದ ಯೋಗಿ ಶ್ರೇಷ್ಠ, ನನ್ನ ಪ್ರಾಣ ಸಮಾನ ಬಂಧುವಾದ ಯೋಗಿ ಶ್ರೇಷ್ಠನು ನನ್ನ ಪಕ್ಷವನ್ನೂ ವಹಿಸಿರುವನು. ಈಗ ನನ್ನ ದ್ವಾರಕೆಯ ಪ್ರಯತ್ನವು ಸಾರ್ಥಕವಾಯಿತು. ಅರ್ಜುನ, ವಾಸುದೇವ, ಎಂಥ ಕಾರ್ಯವನ್ನು ಮಾಡಿದೆ. ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟೆಯಲ್ಲ ಅರ್ಜುನ. ಆಹ್ವಾನವನ್ನು ಕೊಟ್ಟವನು ನಾನಲ್ಲ, ಆ ದುರಂಕಾರಿಯಾದ ದುರ್ಯೋಧನನು. ನನ್ನ ನಿನ್ನಲ್ಲಿ ಇಂದ್ರಜಾಲ ಬೇಕೆ ದೇವ. ಮಾಧವ ನಿನ್ನಯ ದಯದಿ, ಮಾಧವ ನಿನ್ನಯ ದಯದಿ, ಸರಿ ಮಾಧವ ನಿನ್ನಯ ದಯದಿ. ಬಂಧುವನ ಜಯವ ಭಯವಿಲ್ಲದೆ ಜಗದಿ. ಒಂದುವೆನ ಜಯವ ಭಯವಿಲ್ಲದೆ ಜಗದಿ. ಮುರಾರಿ ನಿನ್ನಯ ಒಲುಮೆಯ ಬಾಲದಿ. ಪರಮಾತ್ಮ ಅರ್ಜುನ, ಮಾಧವ
ಮಾಧವ ಮುರಾರಿ ನಿನ್ನಯ ಒಲುಮೆಯ ಬಲದಿ ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಕಾತುರವೇತಕ್ಕೆ ವಿಜಯ ವಿಜಯ ಕಾತುರವೇತಕ್ಕೆ ವಿಜಯ ಕರದೊಳು ಗಾಂಡೇವ ಪಿಡಿರಿಯ ದೃಢದಿ ಪರಮಾತ್ಮ ಅರ್ಜುನ ಕರದೊಳು ಗಾಂಡೇವ ಪಿಡಿರಿಯ ದೃಢದಿ ಎದೆಗೆಡದಿರು ಜೋಕೆ ಕೊಡುವೇರ ನೆನೆಸಿ ಎದೆಗೆಡದಿರು ಜೋಕೆ ಕೊಡುವೀರ ನೆನೆಸಿ ಕಾತುರವೇತಗೆ ವಿಜಯ ವಿಜಯ ಕಾತುರವೇತಗೆ ವಿಜಯ ವಿಜಯಕ್ಕೆ ಕಾರಣ ಕೃಷ್ಣ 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 ವಿಜಯಕ್ಕೆ ಕಾರಣ ಕರ್ತನು ನೀನೆ ವಿಜಯಕ್ಕೆ ಕಾರಣ ಕರ್ತನು ನೀನೆ ಸಾಧಿಸು ಕಾರ್ಯ ಎನ್ನು ಸಾಸ ನಿನ್ನದು ಸಾಧಿಸುವವ ನಾನು ಸಾಸ ನಿನ್ನದು ಸಾಧಿಸುವೆನು ನಾನು ಸಾಸ ನಿನ್ನದು ಸಾಧಿಸುವೆನು ನಾನು ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸೆ ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸೆ ಅನವರತವು ನಿನ್ನ ಬಿಡದನೆ ಕೊರವೆ ಅನವರತವು ನಿನ್ನ ಬಿಡದನೆ ಪೊರವೆ ಮನದನೋ ಮಾನವ ವಿಜಯ ಮನದನೋ ಮಾನವ ಬಿಡು ಬಿಡು ಪ್ರಿಯ ಸಖ ವಾಸುದೇವ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಸಾಧಿಸು ಕಾರ್ಯವ ಭಯವೇತಕ್ಕಿನ್ನು ಸಾಧಿಸು ಕಾರ್ಯವ ಭಯವೇತಕ್ಕಿನ್ನು ಸಾಧಿಸು ಕಾರ್ಯವ ಭಯವೇತಕ್ಕಿನ್ನು ಕಾತುರವೇತಕ್ಕೆ ವಿಜಯ ವಿಜಯ ಕಾತುರವೇತಕ್ಕೆ ವಿಜಯ ವಿಜಯ ಕೃಷ್ಣ ಕೃಷ್ಣ ಪರಮಾತ್ಮ ಜಯವನ್ನು ಬಯಸಿ ನಾನು ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದೆನು ಕೃಷ್ಣ. ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಗರ ಗತಿಯು ಪಥಭ್ರಷ್ಟರಿಗೆ ಮಾರ್ಗದರ್ಶಕನಾದ ನೀನು ನನ್ನ ರಥದ ಮಾರ್ಗವನ್ನೂ ನೇಮಿಸಿ ನನಗೊಂದು ಗತಿಯನ್ನೂ ತೋರಿಸು.
ನಿನ್ನೀ ವರದ ಹಸ್ತಗಳು ನನ್ನ ರಥಾಶುಗಳ ಕಡಿವಾಣಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳೇ ನೋಡುವುದು, ಪ್ರಪಂಚವೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನು, ನೀತಿಯ ವಕ್ಷದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನು ನನಗೆ ಅನುಮತಿಯನ್ನು ಕೊಡು ದೇವ. ಪುನಃ ನಿನ್ನನ್ನು ನೋಡುವೆನು. ಅರ್ಜುನ, ಅಂತೂ ನಿನ್ನ ಸಿಹಿ ನುಡಿಗಳಿಂದ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡಿಯಲ್ಲ. ಇಲ್ಲಿ ನಡೆದ ಶುಭ ಸಮಾಚಾರವನ್ನು ಧರ್ಮಾದಿಗಳಿಗೆ ತಿಳಿಸು. ಜಯಶೀಲನಾಗಿ ಹೋಗಿ ಬಾ ಪಾರ್ಥ. ಧನ್ಯನಾದನು ದೇವ, ಧನ್ಯನಾದನು. ಧನ್ಯನಾದೆನ ಹರಿಯೇ, ಧನ್ಯನಾದೆನ. ಧನ್ಯನಾದೆನ ಹರಿಯೇ, ಧನ್ಯನಾದೆನ. ಮಾನ್ಯನಾದೆ ಮಾಧವ ನಿಮ್ಮ ತವ ಕರುಣಿಯ ಬಲದಿ. ಪರಮಾತ್ಮ, ಅರ್ಜುನ, ಮಾನ್ಯನಾದೆ ಮಾಧವ ನಿಮ್ಮ ತವ ಕರುಣಿಯ ಬಲದಿ. ಧನ್ಯನಾದೆನ ಹರಿಯೇ, ಧನ್ಯನಾದೆನ. ಗಗನದಲ್ಲಿ ಕುರುಪತಿ ಜಯವ ಹದಗೆಡಿಸಿ ಗೆಲುವನ್ನು ತರುವ. ಗಗನದಲ್ಲಿ ಕುರುಪತಿ ಜಯವ ಹದಗೆಡಿಸಿ ಗೆಲುವನ್ನು ತರುವ. ಮಾಧವನೇ ನೀ ನಮಗೊಲಿದು ಸಾರಥಿಯ ಭಾರವ ವರಿಸಿದೆಯ. ಮಾಧವನೇ ನೀ ನಮಗೊಲಿದು ಸಾರಥಿಯ ಭಾರವ ವರಿಸಿದೆಯ. ಧನ್ಯನಾದೆನ ಹರಿಯೇ, ಧನ್ಯನಾದೆನ. ಪರಿಪರಿಯ ಪರಿಭವದಿಂದ ಜಗದಳು ನೊಂದೇ ವಯ್ಯ. ಪರಿಪರಿಯ ಪರಿಭವದಿಂದ ಜಗದಳು ನೊಂದೇ ವಯ್ಯ. ಪರಿಹರಿಸಿ ಕಾಯ ದೊರೆಯೇ, ಚರಣದಲ್ಲಿ ಶಿರವ ನಿಡುವೆ. ಪರಿಹರಿಸಿ ಕಾಯ ದೊರೆಯೇ, ಚರಣದಲ್ಲಿ ಶಿರವ ನಿಡುವೆ. ಧನ್ಯನಾದೆನ ಹರಿಯೇ, ಧನ್ಯನಾದೆನ, ಧನ್ಯನಾದೆನ ಹರಿಯೇ. ಬಾ
ದೇವಲೋಕದಿಂದಿಳಿದ ಸೌಂದರ್ಯ ಲಾರಿ ಈ ಕೃಷ್ಣನ ಕರ ಪಿಡಿದ ಕಲಾದರೆಯೇ ಆನಂದದಿ ನಾವಾಡುವ ಆನಂದದಿ ನಾವಾಡುವ ನೀ ಕಾಯ ಸುಧಾತಾರೆ ಕಲೆಯೇ ಎನ್ನ ರುಕ್ಮಿಣಿ ಬಾರೆ ಮಾಮರ ಕೋಗಿಲೆ ನಿನ್ನ ಅಂದಕ್ಕೆ ಮಾಮರ ಕೋಗಿಲೆ ನಿನ್ನ ಅಂದಕ್ಕೆ ಮಧುರ ಗಾನವ ಹಾಡುತ್ತಿದೆ ನೀರೆ ನಿನ್ನ ಸವಿಗಾನ ಸುರಯಲಿ ನೀರೆ ನಿನ್ನ ಸವಿಗಾನ ಸುರೆಯಲಿ ರಾಗವ ಮರೆಯುವರೇ ರಾಗದಿ ನಿನ್ನಯ ಧ್ಯಾನ ಮಾಡುತ್ತಾ ರಾಗದಿ ನಿನ್ನಯ ಧ್ಯಾನ ಮಾಡುತ್ತಾ ನಟನವಾಡು ಬಾರೇ ಹೋಗಿಲೆ ನಿನ್ನ ಕಂಡು ನಾಚಿತು ಪ್ರಿಯೆ ಹೋಗಿಲೆ ನಿನ್ನ ಕಂಡು ನಾಚಿತು ನಟನವಾಡು ಬಾರೇ ಕಲೆಯೇ ಎನ್ನ ರುಕ್ಮಿಣಿ ಬಾರೆ ಆನಂದದಿ ನಾವಾಡುವ ನೀ ಕಾರ್ಯ ಸುಧಾತಾರೆ ಕಲೆಯೇ ಎನ್ನ ರುಕ್ಮಿಣಿ ಬಾರೆ ರುಕ್ಮಿಣಿ ಬಾರೆ ರುಕ್ಮಿಣಿ ಬಾರೆ ರುಕ್ಮಿಣಿ ಬಾರೆ ಸ್ವಾಮಿ, ಹಾಗಾದರೆ ಯುದ್ಧವು ನಿಶ್ಚಯವಾಯಿತು. ನಾನು ಮೊದಲೇ ಹೇಳಿದಿಲ್ಲವೇ ಪ್ರಿಯ, ಯುದ್ಧವೆಂದರೆ ನಿಮ್ಮ ಹೃದಯದಲ್ಲಿ ದಾಟುವುದೆಂದು. ಬೇರೆ ಉಪಾಯವಿಲ್ಲ ಪ್ರಿಯತಮೆ. ಆ ಯುದ್ಧವು ಇಂದು ಅನಿವಾರ್ಯ. ಇದು ಎಂತಹ ಯುದ್ಧ! ವಿಶ್ವ ಸೃಷ್ಟಿಯಲ್ಲಿ ಇದುವರೆಗೂ ಎಲ್ಲಿಯೂ ಆಗದ ಅಚಿಂತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷೋಹಿಣಿ ಸೈನ್ಯದಳ, ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯದಳ. ಈ ಯುದ್ಧ ಮುಗಿದ ಮೇಲೆ ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನರು ಜೀವಂತರಾಗಿ ಉಳಿಯು. ಯುದ್ಧ ಯುದ್ಧ ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ. ಪ್ರಭು, ಮಾನವ ಲೋಕವನ್ನು ಈ ಪ್ರಳಯಾಮಟ್ಟದಿಂದ ರಕ್ಷಿಸಿ. ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪುಗೊಳ್ಳಲೇಕೆ? ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ. ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ ಪ್ರಿಯತಮೆ. ಆ ಯುದ್ಧವು ಇಂದು ಅವಶ್ಯಕ. ಆದರೆ ಈ ಪುರಾತನ ಅಳಿವೆ ನೂತನ ಆವಿಷ್ಕಾರ. ಆ ಯುದ್ಧವು ಇಂದು ಅವಶ್ಯಕ. ಆದರೆ ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆನು.
ನನ್ನ ಸಮರಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠತೆಯನ್ನು ಬೋಧಿಸುವುದು. ವೀರರ ರಕ್ತದಿಂದ ಪೃಥ್ವಿಯ ಕಲುಷವನ್ನು ತೊಳೆಯುವೆನು. ಕುರುಕ್ಷೇತ್ರ ಧೂಳಿಯ ಒಂದೊಂದು ಕಣವನ್ನು ರಕ್ತದ ರಥದಲ್ಲಿ ತೋಯಿಸಿ ವೀರ ದರ್ಪದಿಂದ ಸುಸಜ್ಜಿತವಾಗಿ ಮಾಡಿ ಪುಣ್ಯದ ಬೀಜವೊಂದನ್ನು ನೆಡುವೆನು. ಅದು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ ಮುಂತಾದ ಅನರ್ಘ್ಯ ಫಲಪುಷ್ಪಗಳನ್ನು ಈ ಜಗತ್ತಿಗೆ ಕೊಡುವುದು ರುಕ್ಮಿಣಿ. ಸ್ವಾಮಿ, ನಿಮ್ಮ ಸ್ಪರ್ಶವು ಮೃತ ಸಂಜೀವಿ. ಆ ದೃಷ್ಟಿ ಮಾತ್ರದಿಂದ ಜಡ ಜಗತ್ತನ್ನೇ ಜೀವಂತವಾಗಿ ಮಾಡುವುದು ಅದನ್ನು ಈ ರಕ್ತಪಾತದ ಅವಶ್ಯಕತೆ ಕಾಳ ಸರ್ಪ ಕಚ್ಚಿದವರನ್ನು ಮೃತ್ಯುವಿಂದ ರಕ್ಷಿಸಬೇಕಾದರೆ ವಿಷ ಸ್ಪರ್ಶವಾದ ಆ ಭಾಗವನ್ನು ಛೇದಿಸದ ಹೊರತು ಮತ್ತಾವ ಉಪಾಯವೂ ಇಲ್ಲ. ಆರ್ಯವರ್ತಕೀಗ ಇಂಥ ಅವಸ್ಥೆ ಉಂಟಾಗಿದೆ. ಅಭಿಮಾನ ಸೊರೆಯಿಂದ ಪ್ರಮತ್ತರಾದ ಕ್ಷತ್ರಿಯರ ನರನಾಡಿಗಳಲ್ಲಿ ರಕ್ತಾದಿತ್ಯವು ಹೆಚ್ಚಾಗಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ರಕ್ತಾಕ್ಷಯದಿಂದ ಅದನ್ನು ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ ಪ್ರಿಯತಮೆ. ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆ ಆಗುವುದಾದರೆ ಅಂತಹ ಧರ್ಮಕ್ಕೆ ನನ್ನ ಧಿಕ್ಕಾರವಿಲ್ಲ. ಪ್ರಿಯತಮ, ಈ ಯುದ್ಧವನ್ನು ನಿಲ್ಲಿಸಲು ತಾವು ಮತ್ತೊಂದು ಬಾರಿ ಪ್ರಯತ್ನಿಸಿ. ಈ ಘೋರ ಹತ್ಯೆಕಾಂಡ ನಿಲ್ಲಲಿ. ರುಕ್ಮಿಣಿ, ನಿನ್ನೆ ಮಾತಿನಂತೆ ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವನು. ಆದರೆ ಈ ನನ್ನ ಕೊನೆಯ ಪ್ರಯತ್ನವು ವಿಫಲವಾಗುವುದು ರುಕ್ಮಿಣಿ. ಪ್ರಯತ್ನಿಸಿ ಸ್ವಾಮಿ, ಸಫಲಗೊಳ್ಳುವುದಿಲ್ಲ. ಪ್ರಿಯ ರಮಣಿ ಬಾತರುಣಿ ಸರಸದಿ ನಲಿಯುವ ನಾವೀಗ ಸರಸದಿ ನಲಿಯುವ ನಾವೀಗ ಪ್ರಿಯ ರಮಣಿ ಬಾತರುಣಿ ಮೋಹನ ನಾನೇ ಮೋಹಿನಿ ನೀನೇ ಮೋಹನ ನಾನೇ ಮೋಹಿನಿ ನೀನೇ ಸರಸದಿ ನಲಿಯುವ ಈ ದಿನ ನಾವು ಸರಸದಿ ನಲಿಯುವ ಈ ದಿನ ನಾವು ಅಂದಾದಿಂದ ಬಂದು ಎನ್ನ ಸಂದೀಶನ ಬೇಗ ಅಂದದಿಂದ ಬಂದು ಎನ್ನ ಸಂದೀಶನ ಬೇಗ ಪ್ರಿಯ ರಮಣಿ ಬಾತರುಣಿ ಸರಸದಿ ನಲಿಯುವ ನಾವೀಗ